ಸಿದ್ಧಗಂಗಾ ಸ್ವಾಮೀಜಿ ಆರೋಗ್ಯದಲ್ಲಿ ಕೊಂಚ ಏರುಪೇರಾಗಿದೆ. ಶೀತ ಕಫ ಜ್ವರದಿಂದ ಬಳಲ್ತಾ ಇರುವಂತಹ ಡಾಕ್ಟರ್ ಶಿವಕುಮಾರ ಶ್ರೀಗಳು ಈಗ ಬೆಂಗಳೂರಿನ ಬಿಜಿಎಸ್ ಗ್ಲೋಬಲ್ ಆಸ್ಪತ್ರೆಗೆ ದಾಖಲಾಗಿದ್ದಾರೆ. ಇಂದು ಬೆಳಗ್ಗೆ ಶಿವಕುಮಾರ ಶ್ರೀಗಳು ಆಸ್ಪತ್ರೆಗೆ ರವಾನೆಯಾಗಿದ್ದಾರೆ. ಅವರಿಗೆ ಶೀತ ಕಫ ಜ್ವರ ಉಂಟಾಗಿದೆ. ಕಳೆದ ಬಾರಿ ಕೂಡ ಸ್ವಲ್ಪ ಈ ವಿಚಾರದಲ್ಲಿ ಅವರ ಆರೋಗ್ಯ ಏರುಪೇರಾಗಿತ್ತು. ಈಗ ಮತ್ತೆ ಅವರಿಗೆ ಸ್ವಲ್ಪ ಕೋಲ್ಡ್ ಆಗಿದೆ. ಅವರನ್ನ ಬೆಂಗಳೂರಿನ ಬಿಜಿಎಸ್ ಗ್ಲೋಬಲ್ ಆಸ್ಪತ್ರೆಗೆ ರವಾನೆ ಮಾಡಲಾಗಿದೆ. ಇವತ್ತು ಬೆಳ್ಳಂಬೆಳಗ್ಗೆ ಅವರ ಕೋಲ್ಡ್ ಜಾಸ್ತಿ ಆದ ಹಿನ್ನೆಲೆಯಲ್ಲಿ ಶತಾಯುಷಿ ಶ್ರೀಗಳಾಗಿರುವಂತಹ ಡಾಕ್ಟರ್ ಶಿವಕುಮಾರ ಶ್ರೀಗಳನ್ನ ಸಿದ್ಧಗಂಗಾ ಶ್ರೀಗಳನ್ನ ಬಿಜಿಎಸ್ ಗ್ಲೋಬಲ್ ಆಸ್ಪತ್ರೆಗೆ ರವಾನೆ ಮಾಡಲಾಗಿದೆ. ಕೆಲ ತಿಂಗಳ ಹಿಂದಷ್ಟೇ ಶ್ರೀಗಳಿಗೆ ಇದೇ ರೀತಿಯಾದಂತಹ ಕೋಲ್ಡ್ನ ಸಮಸ್ಯೆ ಉಂಟಾಗಿತ್ತು. ಆಗಲೂ ಕೂಡ ಒಂದೆರಡು ದಿನ ಅವರು ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆದು ತೆರಳಿದ್ರು. ಈಗ ಮತ್ತೆ ಅವರಿಗೆ ಕೋಲ್ಡ್ ಆಗಿದೆ. ಶೀತ ಕಫ ಜ್ವರ ಅವರಿಗೆ ಉಂಟಾಗಿದೆ. ಹೀಗಾಗಿ ಅವರನ್ನು ಇವತ್ತು ಬೆಳಗಿನ ಜಾವ ಅರ್ಲಿ ಮಾರ್ನಿಂಗ್ ಬಿಜಿಎಸ್ ಗ್ಲೋಬಲ್ ಆಸ್ಪತ್ರೆಗೆ ರವಾನೆ ಮಾಡಲಾಗಿದೆ. ಮತ್ತಷ್ಟು ಮಾಹಿತಿಯನ್ನು ಕೊಡ್ತಾರೆ ನಮ್ಮ ಪ್ರತಿನಿಧಿ ಮಹೇಶ್. ಏನಾಗಿದೆ ಶ್ರೀಗಳಿಗೆ ಸದ್ಯ ಅವರ ಕಂಡೀಷನ್ ಬಗ್ಗೆ ಮಠದ ಮೂಲಗಳಿಂದ ಆಸ್ಪತ್ರೆ ಮೂಲಗಳಿಂದ ಏನ್ ಮಾಹಿತಿ ಲಭ್ಯವಾಗ್ತಾ ಇದೆ? ಖಂಡಿತ ಪ್ರಸಾದ್, ಏನಂತ ಹೇಳಿದ್ರೆ ಈಗ ಸದ್ಯ ಶೀತ ಮತ್ತೆ ಕಫ ಜ್ವರ ಕಾಣಿಸ್ಕೊಂಡು ಶ್ರೀಗಳ ಆರೋಗ್ಯದಲ್ಲಿ ವ್ಯತ್ಯೆಯಾಗಿರೋದ್ರ ಹಿನ್ನೆಲೆಯಲ್ಲಿ ಸದ್ಯ ಬೆಂಗಳೂರು ಬಿಜಿಎಸ್ ಆಸ್ಪತ್ರೆಗೆ ರವಾನೆ ಮಾಡಲಾಗಿರುವಂತದ್ದು. ಈಗ ಸದ್ಯ ಈ ಚಳಿ ವಾತಾವರಣದಲ್ಲಿ ಅವರಿಗೆ ಕೊಂಚ ಮಟ್ಟಿಗೆ ಆರೋಗ್ಯದಲ್ಲಿ ಏರುಪೇರಾದ ಹಿನ್ನೆಲೆಯಲ್ಲಿ ಬಿಜಿಎಸ್ ಆಸ್ಪತ್ರೆಗೆ ಕಳಿಸಿದೀವಿ ಅಂತ ಹೇಳಿ ಮಠದ ಮೂಲಗಳು ತಿಳಿಸಿರುವಂತದ್ದು. ಕೆಲ ತಿಂಗಳ ಹಿಂದಷ್ಟೇ ಯಶಸ್ವಿ ಚಿಕಿತ್ಸೆ ಬಳಿಕ ಆಸ್ಪತ್ರೆಯಿಂದ ಮಠಕ್ಕೆ ವಾಪಸ್ ಕರೆದುಕೊಂಡು ಬರಲಾಗಿತ್ತು. ಈ ವೇಳೆ ಬೆಳಗ್ಗೆನೆ 5 ರಿಂದ 6 ಗಂಟೆ ಒಳಗಡೆ ಇದ್ದೋಳದ್ರಿಂದ ಈ ಸಮಯದಲ್ಲಿ ಕೋಲ್ಡ್ ವಾತಾವರಣ ಆಗಿರೋದ್ರಿಂದ ಅದು ಮಠ ಸುತ್ತಮುತ್ತ ಬೆಟ್ಟದ ವಾತಾವರಣ ಕೂಡೋದ್ರಿಂದ ಈ ಮೇಲೆಯಲ್ಲಿ ಅವ್ರಿಗೆ ಬಾಡಿ ಸ್ವಲ್ಪ ಕೋಲ್ಡ್ ಆಗಿರೋದ್ರಿಂದ ಅವ್ರಿಗೆ ಶೀತ ಮತ್ತೆ ಕಫ ಜ್ವರ ಕಾಣಿಸ್ಕೊಂಡಿದೆ ಅಂತ ಹೇಳಿ ಮಾಹಿತಿ ಇರುವಂತದ್ದು. ಸದ್ಯ ಈ ವೇಳೆ ಇದಕ್ಕೋಸ್ಕರ ಬೆಳಗ್ಗೆ 6:15 ಸುಮಾರಿಗೆ ಬೆಂಗಳೂರಿಗೆ ಕರೆದುಕೊಂಡು ಬರ್ತಾ ಇದ್ದಾರೆ ಅಮರ ಪ್ರಸಾದ್. ಥ್ಯಾಂಕ್ ಯು ಮಹೇಶ್. ಸಿದ್ಧಗಂಗಾ ಶ್ರೀಗಳ ಆರೋಗ್ಯದಲ್ಲಿ ಏರುಪೇರಾಗಿರುವ ಹಿನ್ನೆಲೆಯಲ್ಲಿ ಅವರನ್ನ ಬಿಜಿಎಸ್ ಗ್ಲೋಬಲ್ ಆಸ್ಪತ್ರೆಗೆ ರವಾನೆ ಮಾಡಲಾಗಿದೆ. ನಮ್ಮ ಪ್ರತಿನಿಧಿ ಮಹೇಶ್ ಕೂಡ ಮಾಹಿತಿಯನ್ನು ಕೊಡ್ತಾ ಇದ್ರು. ಅವರಿಗೆ ಶೀತ ಕಫ ಹಾಗೂ ಜ್ವರ ಕೋಲ್ಡ್ ಸಂಬಂಧಿತ ಸಮಸ್ಯೆಗಳಾಗಿರೋದ್ರಿಂದಾಗಿ ಅವರನ್ನ ತುರ್ತಾಗಿ ಬೆಂಗಳೂರಿನ ಬಿಜಿಎಸ್ ಗ್ಲೋಬಲ್ ಆಸ್ಪತ್ರೆಗೆ ದಾಖಲು ಮಾಡಲಾಗಿದೆ. ಶ್ರೀಗಳ ಆರೋಗ್ಯ ಸ್ಥಿರವಾಗಿದೆ ಅನ್ನುವಂತಹ ಮಾಹಿತಿಯನ್ನು ಕೂಡ ಅವರು ನೀಡ್ತಾ ಇದ್ರು. ಕಳೆದ ಬಾರಿ ಕೂಡ ಒಂದೆರಡು ತಿಂಗಳ ಹಿಂದೆ ಶ್ರೀಗಳಿಗೆ ಇದೇ ರೀತಿ ಕೋಲ್ಡ್ ಆಗಿತ್ತು. ಆವಾಗಲೂ ಕೂಡ ಅವರನ್ನ ಬೆಂಗಳೂರಿನ ಬಿಜಿಎಸ್ ಗ್ಲೋಬಲ್ ಆಸ್ಪತ್ರೆಗೆ ಕರೆತರಲಾಗಿತ್ತು. ಒಂದೆರಡು ದಿನಗಳ ಚಿಕಿತ್ಸೆಯ ಬಳಿಕ ಅವರು ಸ್ವಸ್ಥರಾಗಿ ವಾಪಸ್ ತುಮಕೂರಿನ ಮಠಕ್ಕೆ ಮರಳಿದ್ರು. ಈಗ ಮತ್ತೆ ಅವರಿಗೆ ಕೋಲ್ಡ್ ಆಗಿರುವ ಹಿನ್ನೆಲೆಯಲ್ಲಿ ಬಿಜಿಎಸ್ ಗ್ಲೋಬಲ್ ಆಸ್ಪತ್ರೆಗೆ ದಾಖಲಿಸಿ ಚಿಕಿತ್ಸೆಯನ್ನ ನೀಡಲಾಗ್ತಾ ಇದೆ. ಕೊಂಚ ಆರೋಗ್ಯದಲ್ಲಿ ಅವರಿಗೆ ಕೋಲ್ಡ್ ಆಗಿ ಏರುಪೇರಾಗಿರುವಂಥದ್ದು. ಸದ್ಯಕ್ಕೆ ಶ್ರೀಗಳ ಆರೋಗ್ಯ ಸ್ಥಿರವಾಗಿದೆ ಅನ್ನುವಂತಹ ಮಾಹಿತಿ ಕೂಡ ಲಭ್ಯವಾಗ್ತಾ ಇದೆ. ಥಂಡಿ ಶೀತ ಆಗಿರೋದ್ರಿಂದಾಗಿ ಅವರನ್ನ ಇವತ್ತು ಬೆಳಗ್ಗೆ ಬೆಂಗಳೂರಿನ ಆಸ್ಪತ್ರೆಗೆ ರವಾನೆ ಮಾಡಲಾಗಿರುವಂಥದ್ದು. ಬಿಜಿಎಸ್ ಗ್ಲೋಬಲ್ ಆಸ್ಪತ್ರೆಗೆ ಅವರನ್ನ ಕರೆತರಲಾಗಿದೆ. ಬೆಳಗ್ಗೆ ಅವರ ಆರೋಗ್ಯದಲ್ಲಿ ಸ್ವಲ್ಪ ಸಾಕಷ್ಟು ಕೋಲ್ಡ್ ಜಾಸ್ತಿ ಆದ ಹಿನ್ನೆಲೆಯಲ್ಲಿ ಅವರನ್ನ ತುರ್ತಾಗಿ ಕರ್ಕೊಂಡ್ಬರಲಾಯಿತು. ಆದರೆ ಯಾವುದೇ ರೀತಿಯಲ್ಲೂ ಕೂಡ ಆತಂಕ ಪಡುವ ಅಗತ್ಯ ಇಲ್ಲ. ಶ್ರೀಗಳು ಅತ್ಯಂತ ಸ್ವಸ್ಥರಾಗಿದ್ದಾರೆ. ಸ್ವಲ್ಪ ಕೋಲ್ಡ್ ಆಗಿದೆ ಅಷ್ಟೇ ಅನ್ನುವಂಥ ಮಾಹಿತಿಯನ್ನ ಮಠದ ಮೂಲಗಳಿಂದ ಈಗ ನೀಡಲಾಗ್ತಾ ಇರುವಂಥದ್ದು. ಶ್ರೀಗಳಿಗೆ ಕಳೆದ ಬಾರಿ ಕೂಡ ಕೋಲ್ಡ್ನ ಸಮಸ್ಯೆ ಉಂಟಾಗಿತ್ತು. ಆಗಲೂ ಕೂಡ ಅವರನ್ನು ಬೆಂಗಳೂರಿನ ಬಿಜಿಎಸ್ ಗ್ಲೋಬಲ್ ಆಸ್ಪತ್ರೆಗೆ ದಾಖಲು ಮಾಡಲಾಗಿತ್ತು. ಒಂದೆರಡು ದಿನಗಳ ಚಿಕಿತ್ಸೆಯ ಬಳಿಕ ಅವರು ಬೇಗನೆ ಗುಣಮುಖರಾಗಿ ವಾಪಸ್ ಮರಳಿದ್ರು. ಈ ಬಾರಿ ಕೂಡ ಅದೇ ಹೋಪನ್ನು ಇಟ್ಕೊಳ್ಳಲಾಗಿದೆ. ಬೇಗ ಶ್ರೀಗಳು ಗುಣಮುಖರಾಗಿ ಮತ್ತೆ ಎಂದಿನ ಮಠದ ಕಾರ್ಯಗಳಲ್ಲಿ ಭಾಗಿಯಾಗ್ತಾರೆ ಅನ್ನುವಂತಹ ನಿರೀಕ್ಷೆಯನ್ನು ಇಟ್ಕೊಳ್ಳಲಾಗಿದೆ. ಕೋಲ್ಡ್ ಹಿನ್ನೆಲೆಯಲ್ಲಿ ಶೀತ ಜ್ವರ ಹಾಗೂ ಕಫದ ಹಿನ್ನೆಲೆಯಲ್ಲಿ ಅವರನ್ನ ಬೆಂಗಳೂರಿನ ಬಿಜಿಎಸ್ ಗ್ಲೋಬಲ್ ಆಸ್ಪತ್ರೆಗೆ ಈಗ ರವಾನೆ ಮಾಡಲಾಗಿರುವಂಥದ್ದು. ಅಡ್ಮಿಟ್ ಆಗಿದ್ದಾರೆ ಶ್ರೀಗಳು. ಅತಿ ಶೀಘ್ರದಲ್ಲಿ ಅವರು ಗುಣಮುಖರಾಗಿ ವಾಪಸ್ ಆಗ್ತಾರೆ ಅನ್ನುವಂತಹ ನಿರೀಕ್ಷೆಯನ್ನು ಮಠದ ಮೂಲಗಳು ವ್ಯಕ್ತಪಡಿಸ್ತಾ ಇವೆ.
ಶತಾಯುಷಿ ಶ್ರೀಗಳಾಗಿರುವಂತಹ ಡಾಕ್ಟರ್ ಶಿವಕುಮಾರ ಸ್ವಾಮೀಜಿಗಳಿಗೆ ಶೀತ ಕಫ ಹಾಗೂ ಜ್ವರದ ಸಮಸ್ಯೆ ಉಂಟಾಗಿರುವ ಕಾರಣಕ್ಕಾಗಿ ಅವರನ್ನ ಬೆಂಗಳೂರಿನ BGS ಗ್ಲೋಬಲ್ ಆಸ್ಪತ್ರೆಗೆ ರವಾನೆ ಮಾಡಲಾಗಿರುವಂಥದ್ದು. ಅವರನ್ನ ಈಗ ಅಡ್ಮಿಟ್ ಮಾಡಲಾಗಿದೆ. ತಜ್ಞ ವೈದ್ಯರ ತಂಡ ಅವರಿಗೆ ಚಿಕಿತ್ಸೆಯನ್ನ ನೀಡ್ತಾ ಇದೆ. ವೆರಿ ಸೂನ್ ಅವರು ವಾಪಸ್ ಮಠಕ್ಕೆ ಗುಣಮುಖರಾಗಿ ಆಗಮಿಸ್ತಾರೆ ಅನ್ನುವಂತಹ ಮಾತನ್ನ ಮಠದ ಮೂಲಗಳು ಹೇಳ್ತಾ ಇವೆ.